विद्यार्थी विद्यार्थिनी व्यवहार पद अध्ययन नानु हिंदी चर्चा व्यवहार पसर विषय हेतक पूर्वली वो उद्यम स्टोरिया तेजी पेप्सिको कोकोकोला अंत तंप पानी दिग्गजर एर सविद आर और उत्पादन बे वीएससी अंत सेंटर फॉर साइंस एंड एनवायरनमेंट अंत संस्थे अनुमति क्रिमिनाशक प्रमाण की पटो क्रिमिनाशक हेच्चु बल्के अंशव अदर वो तड़े साकु प्रचार आंदोलन मत जाहिरात भारत ताराटे आ कंपनी कार्योन्मुखर कहे अदे वे भारत आरोग्य सचिवालय कूड़ा ऐंमा वो वरदी को अनुमत प्रमाण इले क्रिमिनाशक अंतु मत सी एस अंत अरे सेंटर फॉर साइंस एंड एनवायरनमेंट अंत संस्थे मत बारी हन विधद तंप पानी अब परीक्ष इपत्नाकु पटु अधिक प्रमाण क्रिमिनाशक अंत महितियन को अनेक राज्य सरकार निर्बंध हिंदे हाकुद जन एचेक नैसर्गिक उत्पन्न कड़े बल्के कड़े बल्व तोर्स नैसर्गिक उत्पन्न रासायनिक पदार्थव बड़सदे रासायनिक पदार्थ अंदर रासायनिक गोबर मत क्रिमिनाशक बड़सदे उत्पन्न निसर्गदत्त उत्पादन बेतकू तरकारिया उत्पादक आहार धान्य उत्पादक मत हण्णु हंपलु उत्पादन ना नैसर्गिक उत्पन्न अंत करती हीगे ऐन इवुति अंत विचार के बंद अंत अद बरी इमें स्पष्ट आते संस्थे यशस्वी केवल अंतरिक निर्वहणे मेले अवलंबित हलवर बाह्य शक्ति सरकार निर्धारित क्रम ग्राहक इन व्यवहार संस्थे सी एस सरकारी इतर संस्थेलूलित अंतर तंप पानी संस्थे प्रश्न हुट हाँ अद्र बे बर इले व्यवहार पिसर अंत कर्चा मत व्यवहार पिसर बे को व्याख्य बेदे ना वो अर्थवेणे व्याख्य आदर्श अदर कंबरतक लक्षण बेहे कानून बाह्य शक्ति समष्टि निर्दिष्ट सामान्य शक्ति परस्पर संबंध चलनशील स्वरूप अनिश्चित संकीर्णते सापेक्षते मोदल लक्षण ना व्यापार परिसर कांतरी नेक्स्ट इन जो इन अवधि व्यवहार परिसर प्रामुख्यते कहते संस्थे अवकाश प्रारंभिक अनुकूल पड़ी अनुमे संस्थे अपाय सूचने गुर्त सहाय उपयुक्त संपन्मूल सहाय क्षिप्र बदलाव समर्थवा निभाय सहाय योजे नीति रूप से सहाय कार्यनिर्वहण सुधार सहाय रीति प्रामुख्यते अगे कूड़ा ना हिंदी पीढ़ी चर्चे मीनि इवग व्यवहार
ವ್ಯವಹಾರ ಪರಿಸರದ ಆಯಾಮಗಳ ಕುರಿತಾಗಿ ನೋಡೋಣ ಅಂತಕ್ಕಂಥದ್ದು. ಇಲ್ಲಿ ನಿಮಗೀಗಾಗಲೇ ಈ ಒಂದು ಚಾಪ್ಟರ್ ಎಷ್ಟು ಅಂಕದ ಪ್ರಶ್ನೆಯನ್ನು ಹೊಂದಿದೆ ಒಳಗೊಂಡಿದೆ ಅಂತಕ್ಕಂಥದ್ರ ಕುರಿತಾಗಿ ಕೂಡ ನಾನು ಹೇಳಿದೆ. ಒಂದು ಎರಡು ಮಾಸದ್ದು, ನಾಲ್ಕು ಮಾಸದ್ದು, ಮಿನಿಮಮ್ ಆರು ಮಾಸು, ಮತ್ತು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಒಂದು ಕ್ವಶನ್ ಬಂತು ಅಂತಂದರೆ ಮ್ಯಾಕ್ಸಿಮಮ್ 11 ಮಾರ್ಸು ಬರ್ತದೆ ಅಂತಕ್ಕಂಥ ಒಂದು ಪದ್ಧತಿ ಹಿಂದಿನ ಒಂದು ಬ್ಲೂ ಪ್ರಿಂಟ್ ಕ್ವಶನ್ ಪ್ರಕಾರ ಇತ್ತು. ಇವಾಗ ಬ್ಲೂ ಪ್ರಿಂಟ್ ಏನಾಗ್ತದೆ, ಕ್ವಶನ್ ಪೇಪರ್ ಬ್ಲೂ ಪ್ರಿಂಟ್ ಬೇರೆ ಆಗ್ತದೆ. ಅದರ ಪ್ರಕಾರ ಯಾವ ಯಾವ ಅಂಕದ ಎಷ್ಟು ಅಂಕದ ಪ್ರಶ್ನೆ ಬರ್ತದೆ ಅನ್ನೋದ್ರ ಬಗ್ಗೆ ನಂತರದಲ್ಲಿ ಅದರ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ನಾವು ಕೊಡಲಿಕ್ಕೆ ಪ್ರಯತ್ನಿಸ್ತೀವಿ. ಇವಾಗ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಪ್ರಾಯೋಗಿಕ ಪ್ರಶ್ನೆಗಳು ಅಂತಕ್ಕಂಥದ್ದು, ಇದನ್ನು ಏನು ಮಾಡಿದ್ರೆ ಅಂತಂದ್ರೆ ಪ್ರಾರಂಭಕ್ಕೆ ವ್ಯವಹಾರದ ಆಯಾಮಗಳನ್ನು ರೇಖಾಚಿತ್ರದಲ್ಲಿ ಏನ್ ಮಾಡಿದ್ರೆ ಅಂತಂದ್ರೆ ಕೊಟ್ಟಿದ್ದಾರೆ. ಇದರಿಂದ ನಮಗೆ ಸ್ಪಷ್ಟವಾಗುತ್ತೆ ಈ ಪ್ರಶ್ನೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ದೊಳಗೆ ಬರ್ತದ ಅಂತಕ್ಕಂಥದ್ದು. ಮೊದಲು ಏನ್ ಮಾಡ್ಬೇಕಂತಂದ್ರೆ ಒಂದು ವೃತ್ತವನ್ನು ಹಾಕಬೇಕು, ಅದರ ಮತ್ತೆ ಸಣ್ಣ ವೃತ್ತವನ್ನು ಏನ್ ಮಾಡ್ಬೇಕಂತಂದ್ರೆ ಹಾಕ್ತಕ್ಕಂಥದ್ದನ್ನ ಮಾಡಬೇಕು, ಹಾಗೂ ಸಮನಾಗಿ ಐದು ಭಾಗಗಳನ್ನಾಗಿ ಏನ್ ಮಾಡ್ಬೇಕಂತಂದ್ರೆ ಈ ವೃತ್ತವನ್ನ ವಿಭಾಗಿಸ್ತಕ್ಕಂಥದ್ದನ್ನ ಮಾಡಬೇಕು. ಇಲ್ಲಿ ಮೊದಲಿದ್ದು ವ್ಯವಹಾರದ ಆಯಾಮಗಳಲ್ಲಿ ಬರ್ತಕ್ಕಂಥದ್ದು ಆರ್ಥಿಕ ಪರಿಸರ ಅಂತಕ್ಕಂಥದ್ದು, ನಂತರ ಎರಡನೇದು ಸಾಮಾಜಿಕ ಪರಿಸರ ಅಂತಕ್ಕಂಥದ್ದು, ಮೂರನೇದು ತಾಂತ್ರಿಕ ಪರಿಸರ ಅಂತಕ್ಕಂಥದ್ದು, ನಾಲ್ಕನೇದು ರಾಜಕೀಯ ಪರಿಸರ ಹಾಗೂ ಕಾನೂನಾತ್ಮಕ ಪರಿಸರ ಅಂತಕ್ಕಂಥ ಐದು ಆಯಾಮಗಳನ್ನು ಏನಾಗಿದೆ ಅಂತಂದ್ರೆ ಇದು ಒಳಗೊಂಡಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಹಾಗಾದ್ರೆ ಈ ರೀತಿ ಏನದ ಅಂತಂದ್ರೆ ನೀವು ಒಂದು ಅಂದವಾಗಿರ್ತಕ್ಕಂಥ ವೃತ್ತಾಕಾರದಲ್ಲಿ ಎರಡು ವೃತ್ತಗಳನ್ನು, ಒಂದು ದೊಡ್ಡ ವೃತ್ತ, ಅದರ ಮಧ್ಯೆ ಸಣ್ಣ ವೃತ್ತ, ಮತ್ತೆ ಐದು ಭಾಗಗಳನ್ನಾಗಿ ವಿಭಜಿಸಿ ಇವುಗಳನ್ನು ಏನ್ ಮಾಡ್ಬೇಕಂತಂದ್ರೆ ಬರೀತಕ್ಕಂಥದ್ದನ್ನ ಮಾಡಿದ್ರೆ ಸಾಕು, ಇವರಿಗೆ 5 ಮಾರ್ಕ್ಸ್ ಅಂತಕ್ಕಂಥದ್ದು. ಸರಿ, ಇವುಗಳ ಬಗ್ಗೆ ಒಂದೊಂದಾಗಿ ಏನ್ ಮಾಡ್ತೀನಿ ಅಂತಂದ್ರೆ ಇವಾಗ ಚರ್ಚೆಯನ್ನು ಮಾಡ್ತಕ್ಕಂಥದ್ದನ್ನ ಮಾಡ್ತೀನಿ. ಆರ್ಥಿಕ ಪರಿಸರ ಅಂತಕ್ಕಂಥದ್ದು, ಎಕನಾಮಿಕ್ ಎನ್ವಿರಾನ್ಮೆಂಟ್ ಅಂತಕ್ಕಂಥದ್ದು, ಆರ್ಥಿಕ ಪರಿಸರ ಇದು ವ್ಯವಹಾರ ಪರಿಸರದಲ್ಲಿ ಏನಾಗಿದೆ ಅಂತಂದ್ರೆ ಮೊಟ್ಟ ಮೊದಲಿದು ಅಂತಕೊಂಡು ನಾವು ಹೇಳ್ತೀವಿ. ಆರ್ಥಿಕ ಪರಿಸರದಲ್ಲಿ ಬಡ್ಡಿ ದರಗಳು, ಅಲ್ಪಾವಧಿ ಮತ್ತು ದೀರ್ಘಾವಧಿ ಹಣದುಬ್ಬರ ದರಗಳು, ಜನರು ಬಳಸಬಹುದಾದ ಆದಾಯದಲ್ಲಿನ ಬದಲಾವಣೆಗಳು, ಷೇರು ಮಾರುಕಟ್ಟೆ ಸೂಚ್ಯಾಂಕಗಳು ಮತ್ತು ರೂಪಾಯಿ ಮೌಲ್ಯ ಇತ್ಯಾದಿ ಏನದ ಅಂತಂದ್ರೆ ಈ ಆರ್ಥಿಕ ಪರಿಸರದಲ್ಲಿ ನಾವು ಕಾಣ್ತಕ್ಕಂಥದ್ದನ್ನ ಮಾಡಬಹುದಾಗಿದೆ. ಸರಿ, ಹಾಗಾದ್ರೆ ಅಲ್ಪ ಅವಧಿಗೆ ಒಂದು ಹಣವನ್ನು ತೆಗೆದುಕೊಂಡ್ರೆ ಎಷ್ಟು ಬಡ್ಡಿ ವಿಧಿಸಬೇಕು, ದೀರ್ಘಾವಧಿಯ ಬಡ್ಡಿ ಎಷ್ಟು ವಿಧಿಸಬೇಕು ಅಂತಕ್ಕಂಥದ್ದು ಏನದ ಅಂತಂದ್ರೆ ಆರ್ಥಿಕ ಪರಿಸರ ಮತ್ತೆ ಹಣದುಬ್ಬರ ದರ, ಜನರು ಬಳಸಬಹುದಾದ ಆದಾಯದ ಬದಲಾವಣೆಗಳು ಆದಂತೆ ಷೇರು ಮಾರುಕಟ್ಟೆ ಸೂಚ್ಯಾಂಕಗಳು ಮತ್ತು ರೂಪಾಯಿ ಮೌಲ್ಯ ಇತ್ಯಾದಿ ಬದಲಾವಣೆ ಆದಂತೆ ಏನಾಗ್ತದೆ ಅಂತಂದ್ರೆ ಅದು ಆರ್ಥಿಕ ಪರಿಸರದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅನ್ನೋದನ್ನ ಏನ್ ಮಾಡ್ತದೆ ಅಂತಂದ್ರೆ ಈ ಆರ್ಥಿಕ ಪರಿಸರ ಸ್ಪಷ್ಟಪಡಿಸತಕ್ಕಂಥದ್ದನ್ನ ಮಾಡ್ತದೆ. ನೆಕ್ಸ್ಟ್ ಸಾಮಾಜಿಕ ಪರಿಸರ ಅಂತಕ್ಕಂಥದ್ದು, ಸಾಮಾಜಿಕ ಪರಿಸರ ಅಂತಕ್ಕಂಥದ್ದು ಏನಿದೆ ಅಂತಂದ್ರೆ ಇದು ವ್ಯವಹಾರ ಪರಿಸರದ ಮೂಲಾಂಶಗಳು ಅಂತಕೊಂಡು ನಾವು ಕರಿತೀವಿ. ಇದು ಎರಡನೇ ಒಂದು ಏನದ ಅಂತಂದ್ರೆ ವ್ಯವಹಾರ ಪರಿಸರದ ಆಯಾಮಗಳಲ್ಲಿ ಬರ್ತದೆ. ಸಾಮಾಜಿಕ ಅಂಶಗಳು ಅಂದ್ರೆ ಬರೀ ಆರ್ಥಿಕವಾಗಿ ಉದ್ದೇಶವನ್ನ ಹೊಂದಿದರೆ ವ್ಯಾಪಾರ ಯಶಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂದ್ರೆ ಆರ್ಥಿಕ ಉದ್ದೇಶಗಳ ಜೊತೆಗೆ ಸಾಮಾಜಿಕ ಉದ್ದೇಶಗಳನ್ನು ಕೂಡ ಏನ್ ಮಾಡ್ಬೇಕಂತಂದ್ರೆ ವ್ಯವಹಾರ ಹೊಂದ್ಬೇಕು ಅಂತಕ್ಕಂಥದ್ದು. ಅಂದ್ರೆ ಸಾಮಾಜಿಕ ಅಂಶಗಳು ಕೂಡ ಏನಾಗ್ತವೆ ಅಂತಂದ್ರೆ ವ್ಯಾಪಾರದ ಮೇಲೆ ಪರಿಣಾಮನ ಬೀರ್ತದೆ ಅಂತಕ್ಕಂಥದ್ದು ಇದು ಸಾಮಾಜಿಕ ಪರಿಸರ ಮೂಲಾಂಶ ಅಥವಾ ಆಯಾಮ ಸ್ಪಷ್ಟಪಡಿಸುತ್ತೆ. ಆಚಾರ ಮತ್ತು ಸಂಪ್ರದಾಯಗಳು, ಸಾಮಾಜಿಕ ಮೌಲ್ಯಗಳು, ಸಾಮಾಜಿಕ ಪ್ರವೃತ್ತಿಗಳು, ವ್ಯಾಪಾರದಿಂದ ಸಮಾಜದ ನಿರೀಕ್ಷೆಗಳು ಇತ್ಯಾದಿ. ಆಚಾರ ವಿಚಾರ ಅಂತಂದ್ರೆ ಭಾರತದಲ್ಲಿ ಬಹಳಷ್ಟು ಹಬ್ಬ ಹರಿದಿನಗಳಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಮಹತ್ವನ ಕೊಡ್ತಕ್ಕಂಥದ್ದನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಗ್ರಾಹಕರಿಗೆ ಅಗತ್ಯವಾಗಿರ್ತಕ್ಕಂಥ ಸರಕನ್ನ ಏನ್ ಮಾಡ್ಬೇಕಂತಂದ್ರೆ ಉತ್ಪಾದಿಸಿ ಪೂರೈಕೆನ ಮಾಡ್ತಕ್ಕಂಥದ್ದನ್ನ ಮಾಡೋದ್ರ ಮುಖಾಂತರ ತನ್ನ ಉತ್ಪನ್ನವನ್ನ ಹೆಚ್ಚು ಮಾರಾಟ ಮಾಡಲಿಕ್ಕೆ, ಪ್ರತಿಫಲವನ್ನು ಪಡೀಲಿಕ್ಕೆ, ಸಂಪತ್ತನ್ನು ಗಳಿಸಲಿಕ್ಕೆ ವ್ಯವಹಾರೋದ್ಯಮಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂಥದ್ದು ಇದು ಸ್ಪಷ್ಟಪಡಿಸಿದೆ. ಇನ್ನೇ ಮೂರನೇದು ಏನದ ಅಂತಂದ್ರೆ ತಾಂತ್ರಿಕತೆಯ ಪರಿಸರ ಅಂತಕ್ಕಂಥದ್ದು, ಟೆಕ್ನಿಕಲ್ ಎನ್ವಿರಾನ್ಮೆಂಟ್ ಆಯಾಮ ಅಥವಾ
तांत्रिक पिसर अंत सरक सत्पाद मार्ग व्यवहार अगत्य वैज्ञानिक सुधारणे आविष्कार संबंधी उदाहरण गण केंद्र विद्युन्मान शस्त्र विमानयान कंपनी जो लेसर रोबोटिक जैविक तंत्रज्ञान आहार संरक्षक औषध दूर संपर्क कृतक इंधन मुंत वैज्ञानिक तांत्रिक क्षेत्र आगतक अभिवृद्धि ना तांत्रिक पिसर अंतर्रेलती अंतरि अगत्यव वैज्ञानिक सुधारण आविष्कार तांत्रिक पिसर संबंध पट वैक्यूम ट्यूब ट्रांसिस्टर उगि यंत्र डीजल इलेक्ट्रिक इंजिन फाउंटेन पेन बॉल पॉइंट पेन प्रोपेलर विमान जेट विमान बेरची यंत्र वर्ड प्रोसेसर आधारित कंप्यूटर बेड़े स्थानांतर जवाबदारी व्यवहार सृष्टि कारण वे हेन अंतर्रे साकु उत्पन्न बदलाव ना का अदान अगत्यवा मोदले अरतुक उत्पन्न उत्पादन माराट व्यवहार आंतरिक बरन साधद बाह्य शक्ति ना अदर बे अरतक मुंदोचिक मार्गसूची अनुसन साध्यवांश इतनी स्पष्ट अरे मोदल मोदल ये वस्तु इतना अब तदन हे रूप पड़क अंतर मोदले अंदाजु ऊसो उत्पन्न उत्पादने माराट अंदाजे तांत्रिक बल्के अलवान मुखातर पैपोटियादे तांत्रिक पिसर अंत बे राजकीय पिसर अंत राजकीय पिसर कूड़ा अंतर व्यवहार बाह्य शक्ति व्यवहार पिसर मूलांश व्यवहार मूलांश व्यवहार पिसर केवल आर्थिक सामाजिक पिसरवस्टे बाह्य शक्ति अंतने राजकीय पिसर शक्ति कूड़ा अंतर व्यवहार मेले प्रभाव बीरतक अंदर राजकीय स्थिरते देश शांति सुव्यवस्थे चुनावित सरकार प्रतिनिधि निर्दिष्ट धोरण इत्यादि राजकीय स्थिति बदलावे देश शांति सुव्यवस्थे बदलावे चुनावित सरकारी प्रतिनिधि निर्दिष्ट धोरण बदलावे अंतर व्यवहार मेले प्रभाव बीरत अदान ना राजकीय पिसर अंत लीगल इन्वायरमेंट अथवा कानूनात्मक पिसर अंतर कानूनात्मक अंश इन व्यवहार पिसर मेले प्रभाव बीरतक आगे यी परिणाम बीरतव अंतर सरकार जारीगद अनेक कानून सरकारी प्राधिकार आड़ात्मक आदेश तीर्पू केंद्र अथवा राज्य सरकार राज्य अथवा स्थल सरकार प्रति हम विविध आयोग नियोग प्रकटान इत्यादि ऐन व्यवहार पिसर मेले कानूनात्मक पिसरव बीरतक ना का सरकार कानून जारीगद सरकारी प्राधिकार आड़ात्मक आदेश तीर्पुर अब केंद्र सरकार अथवा राज्य सरकार अथवा स्थल सरकार प्रति हम विविध आयोग नियोग प्रकटित तीर्मान
इत्यादि ऐनबंद्रे व्यवहार यीत प्रभाव बीरतव अंत ना कानूनात्मक पिसर अंत इन उदारीकरण खासगीकरण जागतीकरण अतकुजी लिबरलाइजेशन प्राइवेटाइजेशन ग्लोबलाइजेशन अंत नोड़ उदारीकरण जारीगोळिसलाद आर्थिक सुधारणेगळ प्रमुख उद्देश्य भारत व्यवहार कैगारिकेयन्नु अनगत्यवाद नियंत्रण निर्बंधगळिंद उदारीकरणगोळिसुवुदागिद्दु ई सुधारणेगळु लाइसेंस पर्मिट कोटा राजन अंत्यगोळिसुवुदन्नु सूचिसुत्तिद्दवु अंतकंतदु इन्नु एरडनेदु खासगीकरण अंतकंतदु खासगीकरण एंदरे होस आर्थिक सुधारणेगळु राष्ट्र निर्माण प्रक्रियेयल्लि खासगी वलयक्के बहु दोड्ड पात्र नीडुवुदागि मत्तु सार्वजनिक प्रामुख्यतेयन्नु कडिमे माडोदे नावु प्राइवेटैजेशन अथवा खासगीकरण अंतकोंडु करीतीवि इन्नु जि ग्लोबलैजेशन अंतकंतदु जागतीकरण जागतीकरणवेंदरे समग्र जागतिक अर्थव्यवस्थेय उगमक्के प्रपंचद हलवारु देशगळ ಆರ್ಥಿಕತೆಯನ್ನು ಸಂಯೋಜಿಸುವುದು ಎಂದು ಅರ್ಥ ಅಂದ್ರೆ ಇಲ್ಲಿ ಸಮಗ್ರವಾಗಿ ಜಾಗತಿಕ ಅರ್ಥ ವ್ಯವಸ್ಥೆಯ ಉಗಮಕ್ಕೆ ಪ್ರಪಂಚದ ಹಲವಾರು ದೇಶಗಳ ಒಂದು ಆರ್ಥಿಕತೆಯನ್ನು ಸಂಯೋಜಿಸತಕ್ಕಂತದ್ದು ನಾವು ಗ್ಲೋಬಲೈಸೇಷನ್ ಅಥವಾ ಜಾಗತೀಕರಣ ಅಂತಕೊಂಡು ಕರೀತೀವಿ ನೆಕ್ಸ್ಟ್ ಇದರಲ್ಲಿ ಮತ್ತೆ ಯಾವ ವಿಷಯವನ್ನ ಬರ್ತದೆ ಅನ್ನೋದರ ಬಗ್ಗೆ ನೋಡೋಣ ಅಮಾನ್ಯೀಕರಣ ಅಥವಾ ರದ್ದತಿ ಡಿ ಮೊನೆಟೈಸೇಷನ್ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ ನೀವಿನ್ನು ಅಂದರೆ ವಿದ್ಯಾರ್ಥಿಗಳು ನೀವಿನ್ನು ಚಿಕ್ಕವರಾಗಿದ್ದರೆ ಅಂತಕ್ಕಂಥದ್ದು ಅಂದರೆ 2016 ನವಂಬರ್ 8ನೇ ತಾರೀಕು ಏನು ಮಾಡಿದ್ರು ಅಂತಂದರೆ ನೋಟುಗಳನ್ನು ಅಮಾನ್ಯಗೊಳಿಸ್ತಕ್ಕಂಥದ್ದನ್ನು ಮಾಡಿದರು ನೋಟುಗಳನ್ನು ಅಮಾನ್ಯಗೊಳಿಸ್ತಕ್ಕಂಥದ್ದನ್ನು ಮಾಡಿದ್ರು ಹಾಗಾದರೆ ಈ ರೀತಿ ನೋಟುಗಳನ್ನು ಅಮಾನ್ಯೀಕರಣ ಅಥವಾ ರದ್ದತಿ ಮಾಡೋದ್ರಿಂದ ಏನು ಉದ್ದೇಶ ಸರ್ಕಾರದ್ದು ಆಗಿದೆ ಅಂತಕ್ಕಂಥದ್ರ ಬಗ್ಗೆ ನೋಡೋಣ ಹಾಗಾದರೆ 2006 ನವಂಬರ್ 8ರಂದು ಯಾವ ನೋಟುಗಳನ್ನು ರದ್ದತಿ ಮಾಡಿದರು ಅಂತಂದರೆ 1000 ರು ಮುಖಬೆಲೆಯ ಹಾಗೂ 500 ರು ಮುಖಬೆಲೆಯ ನೋಟುಗಳನ್ನು ಏನು ಮಾಡಿದ್ರು ಅಂತಂದರೆ ರದ್ದತಿ ಮಾಡಿದರು ಅಥವಾ ಅಮಾನ್ಯೀಕರಣ ಮಾಡಿದರು ಅಂದರೆ ಚಲಾವಣೆಯಿಂದ ಅವುಗಳನ್ನು ಹೊರಗಿಟ್ಟರು ಅಂತಕ್ಕಂಥದ್ದು ಭಾರತ ಸರ್ಕಾರವು ಭಾರತೀಯ ಅರ್ಥವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಮೌಲ್ಯ ಉಳ್ಳ ಎರಡು ಕರೆನ್ಸಿ ನೋಟುಗಳಾದ ರು 500 ಮತ್ತು ರು 1000 ಅಮಾನ್ಯೀಕರಣಗೊಳಿಸಿ ಚಲಾವಣೆಯನ್ನು ನಿಲ್ಲಿಸಿತು ಅಮಾನ್ಯೀಕರಣ ಅಂತಂದರೆ ಚಲಾವಣೆಗೆ ನಿಲ್ಲಿಸ್ತಕ್ಕಂಥದ್ದು ಚಲಾವಣೆಯಲ್ಲಿ ಬಳಕೆ ಮಾಡೋದನ್ನು ತೆಗೆದುಹಾಕೋದಕ್ಕೆ ನಾವು ನೋಟುಗಳ ಅಮಾನ್ಯೀಕರಣ ಅಥವಾ ರದ್ದತಿ ಅಂತಕೊಂಡು ಕರಿತೀವಿ ಹಾಗಾದರೆ ನೋಟು ಅಮಾನ್ಯೀಕರಣದ ಉದ್ದೇಶ ಏನು ಸರ್ಕಾರ ಯಾವ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ದೊಡ್ಡ ಕರೆನ್ಸಿ ನೋಟುಗಳನ್ನು ಅಮಾನ್ಯೀಕರಣ ಮಾಡಿತು ಯಾವ ಉದ್ದೇಶವನ್ನು ಇಟ್ಕೊಂಡಿತ್ತು ಅಂತಕ್ಕಂಥದ್ರ ಬಗ್ಗೆ ಇದೆ ನೋಡೋಣ ಭ್ರಷ್ಟಾಚಾರ ಕಾನೂನುಬಾಹಿರ ಚಟುವಟಿಕೆಗಳಿಗೆ ಹೆಚ್ಚು ಮೌಲ್ಯದ ನೋಟುಗಳ ಬಳಕೆ ಮತ್ತು ವಿಶೇಷವಾಗಿ ತೆರಿಗೆ ಪ್ರಾಧಿಕಾರಗಳಿಗೆ ವರದಿ ಮಾಡದೆ ಸಂಗ್ರಹಿತವಾಗಿರುವ ಕಪ್ಪು ಹಣದ ಸಂಗ್ರಹ ಇವುಗಳನ್ನು ನಿಗ್ರಹಿಸುವುದು ಆಗಿತ್ತು ಅಂದರೆ ಇಲ್ಲಿ ಆ ನೋಟುಗಳ ಬಳಕೆ ವಿಶೇಷ ತೆರಿಗೆ ಪ್ರಾಧಿಕಾರಗಳಿಗೆ ವರದಿ ಮಾಡಿ ಸಂಗ್ರಹಿತವಾಗಿರುವ ಕಪ್ಪು ಹಣದ ಸಂಗ್ರಹಿಸುವನ್ನು ನಿರ್ಬಂಧಿಸ್ತಕ್ಕಂಥದ್ದು ಅಥವಾ ತಡೆಗಟ್ಟತಕ್ಕಂಥದ್ದು ಏನಾಗಿತ್ತು ಅಂತಂದರೆ ನೋಟುಗಳ ಅಮಾನ್ಯೀಕರಣದ ಉದ್ದೇಶವಾಗಿತ್ತು ಸರಿ ಇನ್ನು ಇಲ್ಲಿ ನೋಟುಗಳ ಅಮಾನ್ಯೀಕರಣದಲ್ಲಿ ಈ ಒಂದು ಲಕ್ಷಣಗಳನ್ನು ನಾವು ಕಾಣ್ತೀವಿ ಅಂದರೆ 2006
2016 ನವೆಂಬರ್ 8 ರಂದು 1000 ಹಾಗೂ 500 ಮೌಲ್ಯದ ನೋಟುಗಳನ್ನು ಅಮಾನ್ಯೀಕರಣ ಮಾಡತಕ್ಕಂತದನ್ನ ರದ್ದತಿ ಮಾಡತಕ್ಕಂತದನ್ನ ಮಾಡಲ್ಪಟ್ಟಿತು ಮಾಡಲಾಯಿತು ಅಂತಕಂತದ್ದು ಸರಿ ಹಾಗಾದ್ರೆ ಇದರ ಉದ್ದೇಶ ಏನು ಅಂತಕಂತದ ಕುರಿತಾಗಿ ನಾನು ಕೂಡ ಹೇಳಿದೆ ಅಂದ್ರೆ ಕಪ್ಪು ಹಣದ ಸಂಗ್ರಹವನ್ನ ನಿಗ್ರಹ ಮಾಡತಕ್ಕಂತದ್ದು ಮತ್ತೆ ಭ್ರಷ್ಟಾಚಾರ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಗ್ರಹಿಸತಕ್ಕಂತ ಮೂರು ದೇಶದಿಂದ ಈ ನೋಟುಗಳನ್ನು ಏನು ಮಾಡಿದ್ರು ಅಂತಂದ್ರೆ ರದ್ದತಿ ಮಾಡಿದ್ರು ಅಮಾನ್ಯೀಕರಣ ಮಾಡಿದ್ರು ಅಂತಕಂತದ್ದು ಸರಿ ಹಾಗಾದ್ರೆ ಈ ಒಂದು ಅರ್ಥವನ್ನ ಆಧರಿಸಿ ನಾವು ಇದರಲ್ಲಿ ಕಂಡುಬರತಕ್ಕಂತ ಪ್ರಮುಖ ಲಕ್ಷಣಗಳನ್ನು ನಾವು ಈ ರೀತಿ ಕೊಡಬಹುದು ಒಂದು ನೋಟು ಅಮಾನ್ಯೀಕರಣವನ್ನ ತೆರಿಗೆ ಆಡಳಿತದ ಒಂದು ಕ್ರಮ ಎಂದು ನೋಡಲಾಗಿದೆ ನೋಟು ಅಮಾನ್ಯೀಕರಣವು ಸರ್ಕಾರದ ಪಾಲಿಗೆ ಒಂದು ಬದಲಾವಣೆಯು ಆಗಿದೆ ನೋಟು ರದ್ದತಿ ಉಳಿತಾಯಗಳನ್ನು ಔಪಚಾರಿಕ ಹಣಕಾಸು ವ್ಯವಸ್ಥೆಯೊಳಗೆ ಹರಿಸಿ ತೆರಿಗೆ ಆಡಳಿತಕ್ಕೆ ಎಡೆ ಮಾಡಿಕೊಟ್ಟಿದೆ ನೋಟು ರದ್ದತಿಯ ಮತ್ತೊಂದು ಲಕ್ಷಣವೆಂದರೆ ಅಲ್ಪ ನಗದು ಲೆಸ್ ಕ್ಯಾಶ್ ಅಥವಾ ನಗದು ಮಿತ ಕ್ಯಾಶ್ ಲೈಟ್ ಆರ್ಥಿಕತೆಯನ್ನು ಸೃಜಿಸುವುದೇ ಆಗಿರುತ್ತದೆ ಇನ್ನು ನೋಟು ಅಮಾನ್ಯೀಕರಣದ ಪರಿಣಾಮಗಳು ಏನಾದವು ಯಾವ ರೀತಿ ನೋಟುಗಳನ್ನು ಅಮಾನ್ಯೀಕರಣ ಮಾಡೋದ್ರಿಂದ ರದ್ದತಿ ಮಾಡೋದ್ರಿಂದ ಆಗಿರ್ತಕ್ಕಂಥ ಪರಿಣಾಮಗಳನ್ನು ಇಲ್ಲಿ ನೋಡೋಣ ಒಂದನೇ ದಿನದ ಅಂತಂದ್ರೆ ಹಣ ಅಥವಾ ಬಡ್ಡಿ ದರ ನಗದು ವ್ಯವಹಾರದಲ್ಲಿ ಇಳಿಕೆ ಬ್ಯಾಂಕುಗಳ ಠೇವಣಿಗಳ ಹೆಚ್ಚಳ ಹಣಕಾಸು ಉಳಿತಾಯಗಳಲ್ಲಿ ಹೆಚ್ಚಳ ನೋಟು ಅಮಾನ್ಯೀಕರಣ ಮಾಡೋದ್ರಿಂದ ಏನಾಯ್ತು ಅಂತಂದ್ರೆ ಹಣ ಮತ್ತು ಬಡ್ಡಿ ದರಗಳಲ್ಲಿ ಸಾಕಷ್ಟು ಏನಾಯ್ತು ಅಂತಂದ್ರೆ ಇಳಿಕೆ ಆಯ್ತು ಇವತ್ತು ನಾವು ಎಲ್ಲ ನೋಡ್ತಾ ಇದೀವಿ ಬಹಳಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕುಗಳು ಏನ್ ಮಾಡ್ತಾ ಇದಾವೆ ಅಂತಂದ್ರೆ ಮನೆ ನಿರ್ಮಾಣಕ್ಕೆ ವ್ಯವಹಾರವನ್ನ ಕೈಗೊಳ್ಳಕ್ಕೆ ಸಾಲವನ್ನು ನೀಡ್ತಕ್ಕಂಥದ್ದು ಮತ್ತೆ ಅದೇ ವೇಳೆಗೆ ಬ್ಯಾಂಕುಗಳಲ್ಲಿ ಠೇವಣಿ ಕೂಡ ಹೆಚ್ಚಿಗೆ ಮತ್ತೆ ಹಣಕಾಸು ಉಳಿತಾಯಗಳಲ್ಲಿ ಕೂಡ ಹೆಚ್ಚಳವನ್ನ ನಾವು ಇವತ್ತು ಹಣ ರದ್ದತಿ ಮಾಡೋದ್ರಿಂದ ಕಾಣ್ತೀವಿ ಇನ್ನು ಎರಡನೇದು ಖಾಸಗಿ ಸಂಪತ್ತು ಅಮಾನ್ಯೀಕರಣಗೊಂಡ ಹೆಚ್ಚು ಮೌಲ್ಯದ ನೋಟುಗಳನ್ನು ಹಿಂದಿರುಗಿಸದಿರುವ ಕಾರಣ ಇಳಿಕೆಯಾಯಿತು ಮತ್ತು ಭೂ ವ್ಯವಹಾರ ಬೆಲೆಗಳು ಕೂಡ ಏನಾದವು ಅಂತಂದ್ರೆ ಕುಸಿದವು ಅಂತಕ್ಕಂಥದ್ದು ಅಂದ್ರೆ ಅಮಾನ್ಯೀಕರಣಗೊಂಡಿರ್ತಕ್ಕಂಥ ಹೆಚ್ಚು ಮೌಲ್ಯ ನೋಟುಗಳನ್ನ ಅನೇಕ ಶ್ರೀಮಂತರು ನೀಡದೆ ಏನ್ ಮಾಡಿದ್ರು ಅಂತಂದ್ರೆ ಅವುಗಳನ್ನ ಅಲ್ಲೇ ಮುಚ್ಚಿ ಹಾಕಿದ್ರು ಆ ಮೂಲಕ ಏನದ ಅಂತಂದ್ರೆ ಒಂದು ಹಣದ ಸಂಪತ್ತನ್ನ ಶ್ರೀಮಂತರು ಕಳ್ಕೊಂಡ್ರು ಮತ್ತೆ ಶ್ರೀಮಂತಿಗೆ ಏನಾಯ್ತು ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ತೆಗಿತು ಅಂತಕ್ಕಂಥದ್ದು ಮತ್ತೆ ಅದೇ ವೇಳೆಗೆ ಭೂ ವ್ಯವಹಾರ ಬೆಲೆಗಳು ಕೂಡ ಏನಾದ್ರು ಅಂತಂದ್ರೆ ಕುಸಿತಗೊಂಡು ಅದೇ ಇದರಿಂದ ಏನಾಯ್ತು ಅಂತಂದ್ರೆ ಯಾರಿಗೆ ಆರ್ಥಿಕವಾಗಿ ದುರ್ಬಲರಾಗಿದ್ರು ಅವರು ಕೂಡ ಆರ್ಥಿಕವಾಗಿ ಸಬಲರಾಗಿರುವಂತೆ ಭೂಮಿಯನ್ನು ಪಡೀಲಿಕ್ಕೆ ಏನಾಯ್ತು ಅಂತಂದ್ರೆ ಈ ನೋಟು ಅಮಾನ್ಯೀಕರಣದಿಂದ ಸಾಧ್ಯವಾಯಿತು ಅನುಕೂಲವಾಯಿತು ಇನ್ನು ಮೂರನೇದು ಸಾರ್ವಜನಿಕ ವಲಯದ ಸಂಪತ್ತು ಯಾವ ಪರಿಣಾಮವೂ ಆಗಿಲ್ಲ ಇಲ್ಲಿ ಸಾರ್ವಜನಿಕ ವಲಯ ಸಂಪತ್ತಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ನೋಟು ಅಮಾನ್ಯೀಕರಣದ ಪರಿಣಾಮ ಬೀರಿಲ್ಲ ಇನ್ನು ನಾಲ್ಕನೇದು ಡಿಜಿಟೈಸೇಷನ್ ಡಿಜಿಟಲ್ ವ್ಯಾಪಾರಗಳು ಹೊಸ ಬಳಕೆದಾರರಲ್ಲಿ ರೂಪೇ ಎಇಪಿಎಸ್ ಹೆಚ್ಚಿರುವ ಇವತ್ತು ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ ಕೇಳ್ತಾ ಇದ್ದೀವಿ ರೂಪೇ ಅಂತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಅಂತಂದ್ರೆ ಬಳಕೆ ಆಗ್ತಕ್ಕಂಥದ್ದನ್ನ ನಾವು ಕಾಣ್ತಕ್ಕಂದ್ರೆ ಇದರ ಒಂದು ಬಳಕೆ ಏನಾಯ್ತು ಅಂತಂದ್ರೆ ಹೆಚ್ಚಿತು ಅಂತಕ್ಕಂಥದ್ದು ಇನ್ನು ಐದನೇದು ಭೂ ವ್ಯವಹಾರ ರಿಯಲ್ ಎಸ್ಟೇಟ್ ಅಂತಕ್ಕಂಥ ಒಂದು ದೊಡ್ಡ ವ್ಯವಹಾರ ಇದು ಏನಾಯ್ತು ಅಂತಂದ್ರೆ ಬೆಲೆಗಳು ಇಳಿದು ಹೋದವು ಅಂತಕ್ಕಂಥದ್ದು ಅಂದ್ರೆ ನಾಯಿಕೊಡೆಗಳಂತೆ ಏನಾಗಿದ್ವು ಅಂತಂದ್ರೆ ರಿಯಲ್ ಎಸ್ಟೇಟ್ ಏನು ಹುಟ್ಟುಕೊಂಡಿದ್ವು ಅವುಗಳು ಏನಾದವು ಅಂತಂದ್ರೆ ಬಹಳಷ್ಟು ನಾಶವಾದವು ಅಂದ್ರೆ ಆ ಮೂಲಕ ಏನದ ಅಂತಂದ್ರೆ ಈ ಒಂದು ಶೋಷಣೆಯನ್ನು ಈ ಕೊಂಡುಕೊಂಡಿರ್ತಕ್ಕಂತ ಅಂದ್ರೆ ಸೈಟ್ ಅನ್ನ ಭೂಮಿಯನ್ನ ಜಾಗೆಯನ್ನ ಕೊಂಡ್ಕೊಳ್ತಕ್ಕಂಥವರ ಶೋಷಣೆಯನ್ನ ಏನಾಯ್ತು ಅಂತಂದ್ರೆ ಈ ಹಣ ಒಂದು ರದ್ದ ನೋಟುಗಳ ರದ್ದತಿ ಅಥವಾ ಅಮಾನ್ಯೀಕರಣದಿಂದ ಏನಾಯ್ತು ಅಂತಂದ್ರೆ ಅದು ನಿಯಂತ್ರಣಕ್ಕೆ ಬಂತು ಅಂತಕ್ಕಂಥದ್ದು ಇನ್ನು ತೆರಿಗೆ ಸಂಗ್ರಹ ಅನೇಕರು ಏನ್ ಮಾಡ್ತಿದ್ರು ಅಂತಂದ್ರೆ ತೆರಿಗೆನ ವಂಚಿಸಿ ಸರ್ಕಾರಕ್ಕೆ ಮೋಸವನ್ನ ಮಾಡ್ತಕ್ಕಂಥದ್ರ ಮಾಡ್ತಾ ಇದ್ರು ಈ ರೀತಿ
ಮೋಸವನ್ನ ನಿಗ್ರಹಿಸಲಿಕ್ಕೆ ಕೂಡ ಏನಾಯ್ತಂತಂದ್ರೆ ಹಣ ರದ್ದತಿಯಿಂದ ಅಥವಾ ಹಣದ ಅಮಾನಿಕರಣದಿಂದ ಏನಾಯ್ತಂತಂದ್ರೆ ಸಾಧ್ಯವಾಯಿತು ಅಥವಾ ಪರಿಣಾಮವಾಯಿತು ಅಂತಕಂತದ್ದು ಇಲ್ಲಿ ನಾವು ಕಾಣ್ತೀವಿ ಡಿಸ್ಕಷನ್ ಮಾಡ್ತೀನಿ ಹೆಚ್ಚುತ್ತಿರುವ ಪೈಪೋಟಿ ಹೆಚ್ಚು ಬೇಡಿಕೆಯನ್ನು ಇಡುವ ಗ್ರಾಹಕರು ತೀವ್ರವಾಗಿ ಬದಲಾಗುತ್ತಿರುವ ತಾಂತ್ರಿಕ ಪರಿಸರ ಬದಲಾವಣೆಯ ಅವಶ್ಯಕತೆ ಮಾನವ ಸಂಪನ್ಮೂಲವನ್ನು ಅಭಿವೃದ್ಧಿಪಡಿಸುವ ಅಗತ್ಯತೆ ಮಾರುಕಟ್ಟೆ ದೃಷ್ಟಿಕೋನ ಸಾರ್ವಜನಿಕ ವಲಯಕ್ಕೆ ಬಜೆಟ್ ಬೆಂಬಲದ ನಷ್ಟ ಅಂತಕ್ಕಂಥ ಒಂದು ಪರಿಣಾಮ ಈ ಸರ್ಕಾರ ವ್ಯವಹಾರ ಮತ್ತು ಕೈಗಾರಿಕೆ ಮೇಲೆ ತೆಗೆದುಕೊಂಡಿರ್ತಕ್ಕಂಥ ಅಥವಾ ಮಾಡಿರ್ತಕ್ಕಂಥ ನೀತಿಯಿಂದ ಆಯಿತು ಅಂತಕ್ಕಂಥದ್ದು ಇಲ್ಲಿ ನಮಗೆ ಸ್ಪಷ್ಟವಾಗುತ್ತೆ. ಹಾಗಾದರೆ ಇಲ್ಲಿ ವೆರಿ ಸಿಂಪಲ್ ಇದೆ. ಇವಾಗ ಒಂದು ಭಾಷೆ ಪ್ರಶ್ನೆಗಳನ್ನು ಕೂಡ ಏನದ ಅಂತಂದರೆ ಈ ಪಾಠದಲ್ಲಿ ಕೇಳ್ಬೋದು. ಅಂದರೆ ಬದಲಾಗ್ತಕ್ಕಂಥ ಒಂದು ಭವಿಷ್ಯದಲ್ಲಿ ಬದಲಾಗ್ತಕ್ಕಂಥ ಕ್ವಶನ್ ಪೇಪರ್ ಬ್ಲೂ ಪ್ರಿಂಟ್ ಬಗ್ಗೆ ವಿಚಾರ ಮಾಡಿದಾಗ ಈ ಪಾಠದಲ್ಲಿ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಎಂಟು ಅಂಕದ ಪ್ರಶ್ನೆ ಕೂಡ ಬರ್ಬೋದು. ಯಾಕಂದರೆ 30% ಇವಾಗ ಸಿಲೆಬಸ್ಸನ್ನು ಏನು ಮಾಡಿದ್ರೆ ಅಂತಂದ್ರೆ ತೆಗೆದುಹಾಕಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಮೂವತ್ತು% ಸಿಲೆಬಸ್ ಅನ್ನು ತೆಗೆದುಹಾಕಿದ್ರಿಂದ ಇಲ್ಲಿ 1 ಮಾರ್ಕ್ಸಿಂದು 2 ಮಾರ್ಕ್ಸಿಂದು 4 ಮಾರ್ಕ್ಸಿಂದು 8 ಮಾರ್ಕ್ಸಿಂದು ಮತ್ತೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ಸ್ ಅನ್ನ ಕೇಳ್ಬೋದು ಅಂತಕ್ಕಂಥದ್ದು. ಹಾಗಾಗಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡಿಕೊಂಡು ಅದಕ್ಕೆ ಉತ್ತರವನ್ನು ಬರೆದಿಟ್ಕೊಳ್ತಕ್ಕಂಥ ಮಾಡಿ. ಸೊ ಇಲ್ಲಿವರೆಗೆ ಆಲಿಸಿರ್ತಕ್ಕಂಥ ನಮಗೆಲ್ಲರಿಗೂ ಧನ್ಯವಾದಗಳು.